ಹೆಲ್ಮೆಟ್ ಹಾಕ್ರಿ ಟ್ರಿಪಲ್ ಸೀಟ್ ಹೆಲ್ಮೆಟ್ ಇಲ್ಲ ಅಂದ್ರೆ ನೀವು ಸ್ಮಾರ್ಟ್ ಸಿಟಿ ಪ್ರಕಾರ ನೀವು ಮಾತಾಡಕತ್ತಿರಲ್ಲ ನಮ್ಮ ಇದು ಬಸ್ ಸ್ಟಾಪ್ ನೋಡ್ರಿ ಮಾಲಗುಡಿ ಡೇಸ್ ಆಗಿದ್ದು ಅದ್ ನೋಡ್ರಿ ಸಿಟಿ ಕಾರ್ಪೊರೇಷನ್ ಆಫ್ ಬೆಲ್ಗಾಮ್ ನಾ ಸ್ಕೂಲ್ ಹೋಗಾಕತ್ತಿದ್ದ ಅವಾಗ ಥರ್ಡ್ ಸ್ಟ್ಯಾಂಡರ್ಡ್ ಇಂದ ಅವಾಗ ಹಂಗ ಇತ್ತು ಬಸ್ ಸ್ಟಾಪ್ ಸ್ಮಾರ್ಟ್ ಸಿಟಿ ಡೆವಲಪ್ಮೆಂಟ್ ಬಿಡ್ರಿ ಸರ್ ನಂದು ಫುಟ್ಬಾಲ್ ಹಚ್ಚಕ್ ಬರೋದಿಲ್ಲ ಸರ್ ಕೆಳಗಡೆ ಹಚ್ಬೇಕಂದ್ರೆ 5 ನಿಮಿಷ ಟೈಮ್ ಆದ್ರೂ ನಾವು ನೋಡ್ರಿ ಒಂದು ಫ್ರೂಟ್ ತಗೋಬೇಕು ಒಂದು ಹಾಲು ತಗೋಬೇಕಂದ್ರೆ ಒಂದು 5 ನಿಮಿಷ ಟೈಮ್ ಬೇಕು आजमनगर में ट्रैफिक को लेकर पुलिस और आवाम के बीच छिड़ी तकरार। आजमनगर एक बड़ी आबादी वाला इलाका है, जिसके चलते दिन ब दिन यहाँ ट्रैफिक में इजाफा होता जा रहा है, जिस पर काबू पाने की कोशिश पुलिस की जानिब से की जा रही है। इलाके के मेन रोड पर किसी भी किस्म की सवारियों की पार्किंग पर पाबंदी लगाए जाने को लेकर यहाँ के दुकानदारों में नाराज़गी देखी जा रही है। इस मौके पर इलाके के जवांसार लीडर व सामाजिक खिदमतगार इमरान फतेह खान भी मौजूद थे। इमरान फतेह खान ने स्मार्ट सिटी की बात पर जवाब देते हुए आजमनगर के बस स्टॉप की खस्ता हाली पर सवाल उठाया। पेश है एक रिपोर्ट। ಡಬಲ್ ಪಾರ್ಕಿಂಗ್ ಕೊಡೋಕ್ಕೂ ನಮ್ಮ ಹತ್ರ ಏನಿಲ್ಲ ಸಾಹೇಬರು, ನಮ್ಮ ಕಮಿಷನರ್ ಸಾಹೇಬ್ರಿಗೆ ಹೇಳಿದ ಅದಕ್ಕೆ ಈ ಕಡೆ ಒಂದು 20 ಮೀಟ್ರು, ಆ ಕಡೆ ಒಂದು 20 ಮೀಟ್ರು, ಆ ಕಡೆ ಒಂದು 20 ಮೀಟ್ರು, ಅದು ಯಾವ ಪಾರ್ಕಿಂಗ್ ಆಗಬಾರ್ದು ನೋಡ್ಕೊಳ್ತೀವಿ. ರಿಕ್ಷಾದವರು ನಿಂತಿರಲ್ಲ, ಆ ರೀತಿ ನಿಂತರೆ ನಮ್ದೆ ತೊಂದರೆ ಇಲ್ಲ. ರೋಡ್ ಮ್ಯಾಗ ನಿಲ್ಬಾರ್ದಂತೀರಿ 20 ಮೀಟರ್ ಅಲ್ಲಿಂದ ಅಂದ್ರೆ ಸರ್ಕಲ್ ದಿಂದ 20 ಮೀಟರ್ ರೌಂಡ್ ಸರೌಂಡಿಂಗ್ ಸರೌಂಡಿಂಗ್. ಬಟ್ ತಾವೇನ್ ಮಾಡಕತ್ತೀರಿ ಸರ್? ಅವ್ರು 5 ರೂಪಾಯಿ ಚಾ ಕೊಡಕ್ ಬರಾಕತ್ತಾರ, 5 ರೂಪಾಯಿ ಟ್ರಿಪಲ್ ರೈಡಿಂಗ್ ಮುಂದಾಗಿ ಟ್ರಿಪಲ್ ರೈಡಿಂಗ್ ನೀವು ಅದ್ ರೂಲ್ಸ್ ಪ್ರಕಾರ ನೀವು ಫಾಲೋ ಮಾಡ್ರಿ. ಅಲ್ರಿ ಈಗ ಗಿರಾಕ್ ಅಲ್ಲಿ ಬರಾಕತ್ತಾವ ಚಾ ಕುಡಿಯಾಕ 5 ರೂಪಾಯಿ, ನೀವು 5 ರೂಪಾಯಿ 500 ರೂಪಾಯಿ ಪೇಂಡ್ ಹಾಕಿ ಅದ ಅಕ್ಕಿ ಇಳಿಸಾಗ ಆಟೋ ರಿಕ್ಷಾ ಬಂದಿದ್ರಿ ಅಲ್ಲಿ, ಅವ್ರಿಗೆ 1000 ರೂಪಾಯಿ ಪೇಂಡ್ ಹಾಕಿದ್ರಿ. ನಿಮ್ದು ಏಟ್ ಹಾಕಿರಿ ಅಂದ್ರೆ ಏನ್ ತಪ್ಪ ಮಾಡಿದ್ರಿ? ಹೆಮ್ಮಿಡಿತ ಇವ್ರು ಹೋಟೆಲ್ ದಾಗಿದ್ರಿ, ಇವ್ರು ಹೋಟೆಲ್ ದಾಗಿದ್ರಿ ಓನರ್ ಬರ್ರಿ, ಅವ್ರು ಏನ್ ತಪ್ಪು ಮಾಡ್ಯಾರ ಸರ್? ನೀವು ಟೆಕ್ನಿಕಲ್ ಹೆಂಗ್ ಮಾತಾಡಕತ್ರಿ? ನಿಮ್ಗೆ ಕಮಿಷನರ್ ಸಾಹೇಬ್ ಇಪ್ಪತ್ತು ಮೀಟರ್ ಸರೌಂಡಿಂಗ್ ಆ ಪ್ರಕಾರ ಹೇಳ್ಯಾರ, ಏನ ಹೆಲ್ಮೆಟ್ ಇಲ್ದವ್ರಿಗೆ ಫೈನ್ ಹಾಕಿ ಆದ್ರಿ? ಹೆಲ್ಮೆಟ್ ಹಾಕಿಲ್ಲ, ಟ್ರಿಪಲ್ ಶೀಟ್ ಫೈನ್ ಹಾಕ್ರಿ ಸರ್, ಅದ್ ಹಾಕ್ರಿ ನೀವು. ಬಟ್ ಕಸ್ಟಮರ್ ಗಾಡಿ ಹಚ್ಚ ಹೋಗ್ಕೊಳ್ಳಿ, ನೀವು 500 ರೂಪಾಯಿ 1000 ರೂಪಾಯಿ ಫಂಡ್ ಹಾಕಂತಲ್ಲ, ಅವ್ರಿಗೆ ಇರಾಕ್ ಹೆಂಗ್ ಮಾಡ್ಬೇಕು, ದಂಧೆ ಹೆಂಗ್ ಮಾಡ್ಬೇಕು? ಈಗ ಒಂದು ರಿಕ್ವೆಸ್ಟ್ ಸರ್, ಬಾಕಿ ಏನಿಲ್ಲ, ಮಾತಾಡ್ತೀನಿ. ಆಜಮನಗರ ಸರ್ಕಲ್ ಸರ್ ಪಾರ್ಕಿಂಗ್ ಹಂಗೇನ ಈ ಗಣಪತಿ ಗಲ್ಲಿ ಮಾರುತಿ ಗಲ್ಲಿ ಕಿಲ್ಲಸ್ಕು ರೋಡ್ ಹೆಂಗ ಮಾಡ್ಯಾರ? ಒಂದ್ ಸೈಡ್ ಒಂದಿನ ಈಚಿಗಡೆ ಒಂದಿನ ಆಚಿಗಡೆ ಅಂತ ಇಲ್ಲಿ ಅದು ಮಾಡ್ಲಿ ಸರ್, ಇವ ಹಂಗೇನು ಇಲ್ಲಿ ರೂಲ್ಸ್ ಮಾಡಿಲ್ಲ ಸರ್. ಪಾರ್ಕಿಂಗ್ ಅಂದ್ರೆ ಪರ್ಟಿಕ್ಯುಲರ್ ಪಾರ್ಕಿಂಗ್ ಸ್ಪೇಸ್ ಇಲ್ಲ, ಯಾರು ಕೊಟ್ಟಿಲ್ಲ ಸರ್. ಇದ ನಮ್ಮ ಫುಟ್ಪಾತ್ ಇದೆ, ಫುಟ್ಪಾತ್ ಬಿಟ್ಟು ನಾವು ಗಾಡಿ ಹಸ್ತರು ಸರ್. ಮಂದಿ ಗಾಡಿ ಹಸ್ತಾರ. ಈಗ ಹೆಂಗಿದೆ ಸರ್, ಅಂಗಡಿ ಅವ್ರಿಗೆ 15,000, 17,000, 20,000 ರೂಪಾಯಿ ಬಾಡಿಗೆ ಐತಿ. ಈಗ 2 ದಿವಸ ಆತ ಗಣಪತಿ ಸಲುವಾಗ ಮಾಡಿದಾರ ಅಂದ್ರೆ ಗಣಪತಿ ವಿಸರ್ಜನೆ ಯಾವಾಗ ಇರ್ತಾರಲ್ಲ, ದೊಡ್ಡ ಗಣಪತಿ ಯಾವಾಗ ದಾಡ್ತಾರಲ್ಲ, ಇಲ್ಲಿ ಮಧ್ಯಾಹ್ನದಿಂದ ಬಂದ್ ಮಾಡಿದ್ರು ಸರ್ ನಾವು ಅಂಗಡಿ. ಆ ಪ್ರಕಾರ ನಿಂತರ ಸ್ಮಾರ್ಟ್ ಸಿಟಿ ಅಂತ ಏನ್ ಕೆಲಸ ಮಾತಾಡ್ತಾರೆ, ಎಲ್ಲ ಕಡೆ ಪಾರ್ಕಿಂಗ್ ಸಲುವಾಗಿ ಅವೇರ್ನೆಸ್ ಬರ್ತಾ ಇದ್ದಾರೆ. ಜನರಿಗೆ ಗೊತ್ತಾಗಬೇಕು, ರೋಡ್ ಮೇಲೆ ಫುಟ್ಪಾತ್ ಮೇಲೆ ಪಾರ್ಕ್ ಮಾಡಬಾರ್ದು, ಫುಟ್ಪಾತ್ ಪಾತ್ ಬಿಟ್ಟು ಪಾರ್ಕ್ ಮಾಡಬಾರ್ದು. ಇಫ್ ದ ಕಮಿಷನರ್ ಈಸ್ ಫಾಲೋಯಿಂಗ್ ದ ಸ್ಮಾರ್ಟ್ ಸಿಟಿ ಪ್ರೊಜೆಕ್ಟ್, ಇದ ನಮ್ಮ ಗಾಡಿ ಹಿಡಿದು ಫೈನ್ ಹಾಕೋದು ಅದು ಸ್ಮಾರ್ಟ್ ಸಿಟಿನಾಗ ಬಿಡಂಗಿಲ್ಲ ಸರ್. ಇದು ನಮ್ಮ ಅಲ್ಲಿ ಫೈನ್ ಹಾಕೋದಿಲ್ಲ ಸರ್, ನೀವು ಫೈನ್ ಹಾಕ್ರಿ. ಟ್ರಿಪಲ್ ಸೀಟ್ ಹೆಲ್ಮೆಟ್ ಇಲ್ಲ ಅಂದ್ರೆ ಸ್ಮಾರ್ಟ್ ಸಿಟಿ ಪ್ರಕಾರ ನೀವು ಮಾತಾಡಕತ್ತಿರಲ್ಲ. ನಮ್ಮ ಇದು ಬಸ್ ಸ್ಟಾಪ್ ನೋಡ್ರಿ, ಮಾಲಗುಡಿ ಡೇಸ್ ಆಗಿದ್ದು,
ಅದ್ ನೋಡ್ರಿ ಸಿಟಿ ಕಾರ್ಪೊರೇಷನ್ ಆಫ್ ಬೆಳಗಾಂ. ನಾ ಸ್ಕೂಲ್ ಹೋಗಾಕತ್ತಿದ್ದ ಅವಾಗ ಥರ್ಡ್ ಸ್ಟ್ಯಾಂಡರ್ಡ್ ದಿಂದ ಅವಾಗ ಹಂಗ ಐತಿ ಬಸ್ ಸ್ಟಾಪ್. ಸ್ಮಾರ್ಟ್ ಡೆವಲಪ್ಮೆಂಟ್ ಬಿಡ್ರಿ ಸರ್. ನಂದು ಒಂದು ರಿಕ್ವೆಸ್ಟ್ ಏನೈತಿ ಸರ್, ಆ ಜನ ಏನ ಅದ್ ಬ್ರೆಡ್ ತಗೊಡಕ್ ಹೋಗಾಕತ್ತಾರ, ಚಾ ಕುಡಿಯಕ್ ಹೋಗಾಕತ್ತಾರ, ಫ್ರೂಟ್ ತಗೊಡಕ್ ಬರಾಕತ್ತಾರ, ಡೈರೆಕ್ಟ್ ನು ಅವ್ರಿಗೆ ತಂದು 500 ರೂಪಾಯಿ ಪಾಯಿಂಟ್ 1000 ರೂಪಾಯಿ ಸರ್. ಏ ಬೋಲ್ರಿ, ಮಾತಾಡ್ರಿ ಮಾತಾಡ್ರಿ. 5 ಮಿನಿಟ್ ಯಾವ್ದೇ ಗಾಡಿಗೆ ಫುಟ್ ಬಾತ್ ಹಚ್ಚಕ್ ಬರೋದಿಲ್ಲ ಸರ್. ಕೆಳಗಡೆ ಹಚ್ಬೇಕಂದ್ರೆ 5 ನಿಮಿಷ ಟೈಮ್ ಅಂದ್ರೆ ನೋಡ್ರಿ, ಒಂದು ಫ್ರೂಟ್ ತಗೋಬೇಕು, ಒಂದು ಹಾಲು ತಗೋಬೇಕಾದ್ರೆ ಒಂದು 5 ನಿಮಿಷ ಟೈಮ್ ಬೇಕು. ಹೋಟೆಲ್ ಇಲ್ಲ, ಹೋಟೆಲ್ ಕೇಳ್ತಾ ಇಲ್ಲ, ನಾನು ಹೋಟೆಲ್ ಪರವಾಗಿ ಮಾತಾಡ್ತಿಲ್ಲ, ನಾನು ಪೂರಾ ಪಬ್ಲಿಕ್ ಪರವಾಗಿ ಮಾತಾಡ್ತೀನಿ. ನಿಮ್ ಮಾತ್ರ ಈ ಮಾತು ಏನಿದ್ರಲ್ಲ, ನಮ್ ಕಮಿಷನರ್ ಹೇಳ್ಬೇಕು ನೀವು. ನಮ್ಮ ಕಮಿಷನರ್ ಏನದಾರಲ್ಲ, ನಮ್ಗೆ 20 ಮೀಟರ್ ಈ ಕಡೆ ನಿಮ್ಗೆ ಹೇಳ್ತಿಲ್ಲ ಆಟೋ ಕ್ಲಿಯರ್ ಇರ್ಬೇಕು. ನಾವು ಏನೇ ಇದ್ರು ಎಟ್ ಎ ಟೈಮ್ ನಿಮ್ನ ಯಾಕೆ ನಿಮ್ಸಿದ್ದೋ ಅಂದ್ರೆ, ಈ ಡ್ಯೂಟಿಗೆ ನಿಮ್ಸಿದ್ದೋ, ಒಂದ್ ಈ ನೆಗ್ಲಿಜೆನ್ಸಿ ಆದ್ರೆ ನಮಗೆ ಪನಿಷ್ಮೆಂಟ್ ಐತಿ. ಆದ್ರೆ ನಾವು ಈ 5 ನಿಮಿಷ 2 ನಿಮಿಷ ಬ್ರೆಡ್ ತಗೊಳ್ಳೋದು, ಹಾಲು ತಗೊಳ್ಳೋದು, ಹಣ್ಣು ತಗೊಳ್ಳೋದು ಅಂತ ಹೇಳ್ಬೇಕಲ್ಲ. ಸಪೋಸ್ ಇವತ್ತು ನಿನ್ನೆ ನಮ್ ಕಮೆ ಚಾರ್ಲಿ ಬಂದು ಏನ್ ಹೇಳಿದ್ರಿ, ನಾ ಇಲ್ಲಿ 2 ಗಾಡಿ ನಿಮ್ 3 ಗಾಡಿ ಹಿಂಗ ಈ ಪ್ಯಾರಲಲ್ ನಿಂತಿದ್ದು, ಅದು ಹಿಂಗ ಹಿಂಗ ನಿಲ್ಲ ಕಡ ನಿಲ್ಲಕ್ಕಿಲ್ಲ, ಪ್ಯಾರಲಲ್ ನಿಂತಿದ್ದು, ಅದಕ್ಕೆ ಸುದೇ ಹೇಳ್ಬೇಕು ಅಂತ ನನಗ. ನಾವ್ ಯಾಕೆ ಬಿಸ್ಕೊಳ್ಬೇಕು ಈ 2 ನಿಮಿಷ ಅಲ್ವಾ ಸರ್? ಪಾರ್ಕಿಂಗ್ ಚಾಹಿಯೇ, ಪಾರ್ಕಿಂಗ್ ಚಾಹಿಯೇ, ಅದಕ್ಕೆ ಸುದೇ ಹೇಳ್ಬೇಕು ಅಂತ ನನಗ. ನಾವ್ ಯಾಕೆ ಬಿಸ್ಕೊಳ್ಬೇಕು ಈ 2 ನಿಮಿಷ ಅಲ್ವಾ ಸರ್? ಚಾಹಿಯೇ ಪಾರ್ಕಿಂಗ್ ಚಾಹಿಯೇ, ಪಾರ್ಕಿಂಗ್ ಚಾಹಿಯೇ, ಪಾರ್ಕಿಂಗ್ ಚಾಹಿಯೇ ಹಮಕೋ. ಏಕ್ ಜೋ ಹಮ ಲೋಗ ಕಾ ರೆಗ್ಯುಲರ್ ಏಕ ಲೈನ್ ಜೋ ಪಾರ್ಕಿಂಗ್ ಲಗಾತಾ ನಾ, ಹಾ ಮತಲಬ ಹಮಾರಾ ಕಸ್ಟಮರ್ ಹೋ ರಹಾ ನಹೀ, ಹಮಾರಾ ಸುಬಹ ಸೆ ಕುಛ ಭಿ ಕಸ್ಟಮರ್ ಹೋ ರಹಾ ನಹೀ, ಹಮಕೋ ಏಕ ಪಾರ್ಕಿಂಗ್ ಚಾಹಿಯೇ ಸಿರ್ಫ್, ಬಾಕಿ ಆಪ್ ರೂಲ್ ಫಾಲೋ ಜೋ ಕರ್ನಾ ಕರೋ. ಲಾಸ್ ಹೋ ರಹಾ ಹೈ, ಲೇಕಿನ್ ಬಾತ್ ಯೇ ಹೈ ಕಿ ಹಮಾರಾ ಡ್ಯೂಟಿ ಹಮಕೋ ಕರ್ನೇ ದೋ, ಜೋ ಊಪರ್ ಸೆ ಆದೇಶ ಹಮ ಮಿಲಾ ಹೈ ನಾ ವೋ ಕರ್ ರಹೇ ಹಮ ಲೋಗ, ಅಪನೇ ಮರ್ಜಿ ಸೆ ನಹೀ ಕರ್ ರಹೇ ಹಮ ಲೋಗ. ಬರಾಬರ್ ಹೈ ಸರ್, ಅಪನೇ ಮರ್ಜಿ ಸೆ ನಹೀ ಕರ್ ರಹೇ ಹಮ ಲೋಗ, ಅಪನಾ ಕಾಮ್ ಕರ್ ರಹೇ ಹಮ. ಟ್ಯಾಲೆಂಟ್ ಊಪರ್ ಜಾತಾ ನಹೀ, ತುಮ್ ಬತಾ ದೋ ನಹೀ ಭಾಯಿ, ಆಪ್ ಹಮ ಲೋಗ ಬತಾಯೇ ಹಮಕೋ. ಕಲ್ ಸಾಬ್ ಆಯ್ತಿ ಇದರ, ಕಮಿಷನರ್ ಸಾಬ್ ಖುದ್ ಆಯ್ತಿ ಇದರ, ಕಾರ್ಗೋ ವಾಲೆ ಕೋ ಅಂದರ್ ಲೇ ಬರ್ತೇ ಬೋಲೋ, ಅಂದರ್ ಲೇನೆ ಬೋಲಿ. ಆಪ್ ಭೀ ಥೋಡಾ ವಾರ್ನಿಂಗ್ ದೇವ್ರ ಸರ್, ಆಪ್ ಡೈರೆಕ್ಟ್ 500 ಕಿಸಿಗೂ ನೀ ಬರಬರ್ ಏನೇ ಸರ್, ಆಪ್ ಡೈರೆಕ್ಟ್ ದಿಖಾವೋ ಸಾಮಾನೆ ಜೋ ತುಮಾರೇ ಸಾಮಾನ್ಯ ಬೋಲ್ರಿ, ಸಾಮಾನ್ಯ ಪಾರ್ಕಿಂಗ್ ಬೋಲ್ ರಹಾ ಮೇನ್ ಪಾರ್ಕಿಂಗ್ ಪೇ ಕ್ಯಾ ಹೈ, ಕಸ್ಟಮರ್ ಆತಾ ಕಸ್ಮೇ ರುಕ್ನೇ ಭೀ ದೇ ರಹೇ, 5 ಮಿನಿಟ್ಸ್ ರೂಲ್ ಹಮಕೋ ಭೀ ವೋ ಬೋಲಾ ಹೈ ಕಿ ರುಕ್ನಾ ನಹೀ, ರುಕ್ನೇ ನಹೀ ದೇನಾ ಕಿಸಿ ಕೋ, ಆಪ್ ಆಪ್ ಕರೋ ಅದು ಕೈಸೆ ಮಾಲೂಮ್ ಹೈ 2 ಮಿನಿಟ್ ರುಕೇ ತೋ ಮೈನ್ ಕಸ್ಟಮರ್ ರುಕೇ, ಆಪ್ಕೋ ಕೋಆಪರೇಟ್ ಕಿ ವಜಹ ಸೇ ಗಾಲಿ ಹಮ ಲೋಗ ಉನ್ಸೇ ಸುನ್ನಾ ಪಡ್ತಾ ಹೈ, ಅಭಿ ದರ್ಬಾ ಜಾರೇಗಾ ನಾ ಕಸ್ಟಮರ್ ನಹೀ ಆತೇ, ಅಭಿ ಕ್ಯೂ ಆ ರಹೇ, ಹಾ ಕ್ಯೂ ಆ ರಹೇ, ಆಪ್ಕೋ ಸಾರಾ ಬೋಲ್ ಮಾರ್ಕ ನಹೀ ಚಾಹಿಯೇ ಕ್ಯಾ, ನಹೀ ಚಾಹಿಯೇ ನೇ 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 ಪೊಲೀಸ್ ಇದರ ರಹನಾ ಚಾಹಿಯೇ ಸರ್, 1 ಮಿನಿಟ್ ಮೈ ಬೋಲ್ ರಹನಾ ಕರ್ಕೆ ಬಾತ್ ನಹೀ ಹೈ, ಹಮ ಆಪ್ಕೋ ಇದರ ಆನೇ ಸೇ ತಕ್ಲೀಫ್ ಆಯ್ ತೋ ಬೋಲೋ, ಹಮಾರೇ ಸಾಥ್ ಲೋ ಆನೇ ಕಾ ತಕ್ಲೀಫ್ ಸೇ ಆನೇ ಕಾ ತಕ್ಲೀಫ್ ಸೇ ಪಾರ್ಕ್ ಕುಛ ಭೀ ಕರೋ, ಲೇಕಿನ್ ಪಾರ್ಕಿಂಗ್ ಲಗಾನೆ ತೋ ಬಸ್ ಹಮ ಆಕೆ ಬೈಠ್ ಕೇ ಜಾಯೇ ನಹೀ, ಪಾರ್ಕಿಂಗ್ ಲಗಾನೆ ತೋ ತುಮ್ ಬಾಕಿ ಕಾ ಕರೋ, ಚೋರಿ ಕಾ ಗಾಡಿ ಮೇ ಮಿಲ್ತಾ ಹೈ ಸರ್, ಮೇರೆ ಸಾಮಾನ್ ತುಮ್ಹಾರೇ ಲೋಗೋ ಬಾಯ್ ತೋ ತುಮ್ 500 ರೂಪಾಯಿ ಸುಬೋ ಮೇ ಇನ್ನೊಂದು ಪಕಡೇ ದೇ, ಹೋಯ್ ಬಾಲೇ ಹಾಂ, ಫಿರ್ ಓಸ್ ಬೋಲ್ ರೇ ತೋ ಮೇ ಸರ್ಕಾರ ದಂಡ ನೀ ಸರ್ಕಾರ ಪಬ್ಲಿಕ್ 2000 ರೂಪಾಯಿ ಫೈನ್ ಡಾಲ್ ದೇನೆ ಸಬ್ ಸರ್ಕಾರ ಸರ್ಕಾರ 500 ಕ್ಕೆ ನೀಚೆ ಅಗರ್ ಕೋಯಿ ಹೈ ತೋ ಬೋಲೋ ವೈ ಸರ್, 500 ರೂಪಾಯಿ ಕಿ ಬಾತ್ ಕರ್ ರಹೇ ಹಮ, ವಿಥೌಟ್ ಹೆಲ್ಮೆಟ್ 500, ವಿಥೌಟ್ ಪಾರ್ಕಿಂಗ್ 500, ಎಸ್ ಸರ್, ಟ್ರಿಪಲ್ ರೇಟ್ 500, ಎಸ್ ಸರ್, ನೋ ಇನ್ಶೂರೆನ್ಸ್ 1500, ಎಸ್ ಸರ್, ವಿಥೌಟ್ ಲೈಸೆನ್ಸ್ 1000 ಸರ್, ಆಪ್ ಕರೋ ವೋ ಬಾತ್ ನಹೀ ಹೈ, ವೋ ಕಸ್ಟಮರ್ ಕೋ ಲಗಾ ಕೇ ಹಮಕೋ ಏಕ ಪಾರ್ಕಿಂಗ್ ಚಾಹಿಯೇ, ಪಾರ್ಕಿಂಗ್ ಚಾಹಿಯೇ ಹಮಕೋ, ಜೋ ರೆಗ್ಯುಲರ್ ಪಾರ್ಕಿಂಗ್ ಹೈ ವೋ ಪಾರ್ಕಿಂಗ್ ಚಾಹಿಯೇ, ಪಾರ್ಕಿಂಗ್ ನಾ ಬೋಲೋ ಪಾರ್ಕಿಂಗ್ ಚಾಹಿಯೇ ಹಮಕೋ.
हमारी बात पहुँचाओ जरा, सब दुकानों वाले आए थे ऐसा। आप लोगों का दिक्कत है, परेशानी। अभी दो लोगों का मिला के एक फाइव किया हमने। कस्टमर का फाड़ रहे सर, कल नहीं आता कस्टमर, कल हमारे पास नहीं आता, फिर फिर हम जाते थे उधर से, कल नहीं आता कस्टमर, नहीं आता कस्टमर। आप ये 500 रूपए लेके आप पर्सनल घर को नहीं लेके जा रहे, सरकार को जमा हो रहा है वो भी हम समझ सकते हैं, बट आपके कमिश्नर साहब को एक रिक्वेस्ट है हमारा, आपके थ्रू देना चाहते हैं हम। ये जो सर्कल पे दुकान है 20 मीटर छोड़ के पार्किंग नहीं लगाना है, ठीक है? गणपति विसर्जन तक जो भी कंटिन्यू हम कमिश्नर साहब पर जाके रिक्वेस्ट करते हैं, बट कस्टमर को जरा जो भी आ रहे हैं उसको जरा हैरास मत करो। हैरास वाला तुम्हारा है, हम लोग उसको पुलिस तुम्हारे लिए है। कैसा है मालूम है, देखो कस्टमर इतने आ रहे हैं, हम लोग कस्टमर नहीं आ रहा, काम करो।